ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ಕಸ್ಟರ್ಡ್ ಪೌಡರ್ ಯೂಸ್ ಮಾಡಿ 3 ಲೇಯರ್ಡ್ ಆಗಿ ಮಾಡೋ ಒಂದು ಸ್ವೀಟ್ ಡಿಶ್ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಡೆಸರ್ಟ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನಾನು ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 3 ಕಪ್ಪಲ್ಲಿ ಮಿಲ್ಕ್ ತಗೊಂಡಿದ್ದೀನಿ. ನಾನಿಲ್ಲಿ ಸಣ್ಣ ಕಪ್ಪಲ್ಲಿ ಮಿಲ್ಕ್ ತಗೊಂಡಿದ್ದೀನಿ. ಇದರಲ್ಲಿ 3/4 ಗ್ಲಾಸಷ್ಟು ಮಿಲ್ಕ್ ತಗೊಳ್ತಾ ಇದ್ದೀನಿ. ಮತ್ತು ಒಂದು 1/4 ಗ್ಲಾಸಷ್ಟು ಮಿಲ್ಕ್ ಬೇರೆ ಇಟ್ಕೊಳ್ತಾ ಇದ್ದೀನಿ. ಅದು ಯಾಕೆ ಅಂತ ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ. 3 ಗ್ಲಾಸಲ್ಲಿ 3/4 ಗ್ಲಾಸ್ ತಗೊಂಡಿದ್ದೀನಿ. ಮತ್ತು 3 ಗ್ಲಾಸಲ್ಲಿ 1/4 ಗ್ಲಾಸಷ್ಟು ಮಿಲ್ಕ್ ಸಪ್ರೇಟ್ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ಮೆಜರ್ಮೆಂಟ್ ಏನಿಲ್ಲ, ಆದರೆ ನಾನು ನಿಮಗೆ ತೋರಿಸ್ಕೊಡುವಾಗ ನಾನು ಹೀಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾನು ಒಬ್ಳಿಗಿರೋದು ಪ್ರಿಪೇರ್ ಮಾಡ್ತಾ ಇರೋದು, ಅದರಿಂದ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದರ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕಸ್ಟರ್ಡ್ ಪೌಡರ್. ನಾನಿಲ್ಲಿ 3 ಫ್ಲೇವರ್ದು ಕಸ್ಟರ್ಡ್ ಪೌಡರ್ ತಗೊಂಡಿದ್ದೀನಿ. ಇಲ್ಲಿ ಫಸ್ಟಲ್ಲಿ ನಾನು ಮ್ಯಾಂಗೋ ಫ್ಲೇವರ್ದು ಕಸ್ಟರ್ಡ್ ಪೌಡರ್ ಸ್ವಲ್ಪ ತೆಗೆದಿಟ್ಟಿದ್ದೀನಲ್ಲ ಮಿಲ್ಕ್, ಅದಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಸ್ಟಿರ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ವೆನಿಲಾ ಫ್ಲೇವರ್ದು ಕಸ್ಟರ್ಡ್ ಪೌಡರ್ 1 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಎಲ್ಲ ಕಸ್ಟರ್ಡ್ ಪೌಡರ್ದು 1 ಟೇಬಲ್ ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ರಾಸ್ಬೆರಿ ಫ್ಲೇವರ್ದು ಪೌಡರ್ ತಗೊಳ್ತಾ ಇದ್ದೀನಿ. ನೀವು ಪ್ರತಿಯೊಂದು ಫ್ಲೇವರ್ ತಗೊಳ್ಳುವಾಗೂ ನೀವು ಅದರ ಸ್ಪೂನ್ ನೀಟಾಗಿ ಇಡಬೇಕು. ಒಂದಕ್ಕೊಂದು ಪೌಡರ್ದು ಸ್ಪೂನ್ ಮಿಕ್ಸ್ ಮಾಡಬೇಡಿ, ಎಲ್ಲ ಸಪ್ರೇಟಾಗಿ ಇಟ್ಕೊಳ್ಳಿ. ಪ್ರತಿ ಸಲವೂ ಬೇರೆ ಬೇರೆ ಸ್ಪೂನಲ್ಲೇ ನೀವು ಎಲ್ಲ ಫ್ಲೇವರದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಸ್ಪೂನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಬೇರೆ ಬೇರೆ ಫ್ಲೇವರ್ಗೆ ಅಂತ ಬೇರೆ ಬೇರೆ ಸ್ಪೂನ್ ಯೂಸ್ ಮಾಡಿದ್ದೀನಿ. ನೀವು ಅದೇ ಥರ ಯೂಸ್ ಮಾಡಿ. ಯಾಕೆ ಅಂತೇಳಿದರೆ ಒಂದು ಫ್ಲೇವರ್ ಇನ್ನೊಂದರ ಜೊತೆ ಮಿಕ್ಸ್ ಆಗಬಾರ್ದು. ಮಿಕ್ಸ್ ಆದರೆ ನೀವು ತಿನ್ನುವಾಗ ಎಲ್ಲ ಟೇಸ್ಟ್ ನಿಮಗೆ ಒಂದೇ ಥರ ಸಿಗುತ್ತೆ ಮತ್ತು ಫ್ಲೇವರು ಒಂದೇ ಥರ ಆಗುತ್ತೆ. ಇಲ್ಲಿ ನಾನು ಕ್ಯಾಶ್ಯೂ, ಡ್ರೈ ಗ್ರೇಪ್ಸ್ ಮತ್ತು ಆಲ್ಮಂಡ್ಸನ್ನು ತಗೊಂಡಿದ್ದೀನಿ. ಡ್ರೈ ಗ್ರೇಪ್ಸ್ ಒಂದನ್ನು ಬಿಟ್ಟು ಬಾಕಿ ಇರೋದನ್ನು ನಾನು ಗೀಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಟೂಟಿ ಫ್ರೂಟಿ ತಗೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿರೋ ಡ್ರೈ ಫ್ರೂಟ್ಸ್ ತಗೊಳ್ಬೋದು. ಇಲ್ಲಿ ನಾನು ಸ್ಪಾಂಜ್ ಕೇಕ್ ತಗೊಂಡಿದ್ದೀನಿ. ವೆನಿಲಾ ಕೇಕ್ ಯಾವುದಾದ್ರೂ ಆಗುತ್ತೆ, ಆದರೆ ಚಾಕ್ಲೇಟ್ ಕೇಕ್ ಬೇಡ. ಈಗ ಇಲ್ಲಿ ನಾನು ಸ್ವಲ್ಪ ಮಾರಿ ಬಿಸ್ಕೆಟ್ ತಗೊಂಡಿದ್ದೀನಿ. ಇಲ್ಲಿ ನಾನು ಹೋಮ್ ಮೇಡ್ ಕಂಡೆನ್ಸ್ ಮಿಲ್ಕ್ ತಗೊಂಡಿದ್ದೀನಿ. ನೀವು ರೆಡಿಮೇಡ್ ತಗೊಳ್ಬೋದು. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಆಗಲೇ ನಾನು ಮೆಜರ್ ಮಾಡಿ ಇಟ್ಟಿರುವ 3/4 ಗ್ಲಾಸ್ ಹಾಲನ್ನು ಹಾಕ್ತಾಯಿದ್ದೀನಿ. ನೀವು ಎಲ್ಲ ಹಾಲು ಹಾಕಬಾರ್ದು. ನೀವೀಗ ಒಂದು ಫ್ಲೇವರ್ದು ಪ್ರಿಪೇರ್ ಮಾಡಲಿರುವ 1 ಗ್ಲಾಸ್ ಹಾಲು ಮಾತ್ರ ಹಾಕಬೇಕು. ಈಗ ನಿಮಗೆ ಎಷ್ಟು ಶುಗರ್ ಬೇಕೋ ಟೇಸ್ಟಿಗೆ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಮತ್ತು ಸ್ವಲ್ಪ ಹಾಕಿದ್ದೀನಿ, ಸಾಕು ಇಷ್ಟು. ಫ್ಲೇಮ್ ನೀವು ಮೀಡಿಯಮಲ್ಲಿ ಇಟ್ಕೊಳ್ಳಿ. ಈಗ ಶುಗರ್ ಚೆನ್ನಾಗಿ ಮೆಲ್ಟ್ ಆಗೋ ಹಾಗೆ ಚೆನ್ನಾಗಿ ನೀವು ಸ್ಟಿರ್ ಮಾಡಿ. ಈಗ ಮೊದಲಿಗೆ ನಾನು ಮ್ಯಾಂಗೋ ಫ್ಲೇವರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಅದಕ್ಕೆ ಮಿಲ್ಕಿಗೆ ಹಾಕೋ ಮೊದಲು ಚೆನ್ನಾಗಿ ಅದನ್ನು ಒಂದು ಸಲ ಸ್ಟಿರ್ ಮಾಡಿ ಮತ್ತೆ ಹಾಕಿ. ನೀವು ಮಿಲ್ಕಿಗೆ ಹಾಕಿದ ತಕ್ಷಣ ಚೆನ್ನಾಗಿ ಸ್ಟಿರ್ ಮಾಡಬೇಕು, ಇಲ್ಲದಿದ್ದರೆ ಅದು ಲಂಪ್ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ತಿರುಗಿಸ್ತಾನೆ ಇರಬೇಕು. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಥಿಕ್ನೆಸ್ ನೋಡಿ ತಿರುಗಿಸಿ. ನಿಮಗೆ ತುಂಬ ತಿಕ್ಕಾಗಿದೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ನೀರು ಅಥವಾ ಹಾಲು ಹಾಕ್ಕೊಳ್ಬೋದು. ಇದು ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ನಾನು ಸ್ವಲ್ಪ ಹಾಲು ಹಾಕಿ ಅದನ್ನು ಸ್ವಲ್ಪ ತಿನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಮಾಡ್ಕೊಳ್ಬೋದು. ನಾನು ಮೆಜರ್ಮೆಂಟ್ ನಿಮಗೆ ತೋರಿಸಿದಷ್ಟೇ, ಹೇಗೆ ಇರಬೇಕು ಅಂತ. ನಿಮಗೆ ಅದು ಮಾಡ್ತಾ ಗೊತ್ತಾಗುತ್ತೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ. ನೋಡಿ, ನನಗೆ ಈ ಕನ್ಸಿಸ್ಟೆನ್ಸಿ ಬೇಕಾಯಿತು. ಇದು ಈಗ ಕರೆಕ್ಟಾಗಿದೆ.
ನೀವು ಇದೇ ಥರ ಹಾಲು ಹಾಕಿ ಮಾಡ್ಕೊಳ್ಬೋದು. ಈಗ ಇದಾಗಿದೆ, ಇದನ್ನು ಯಾವುದಾದ್ರೂ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ವೆಸಲ್ ನೀವು ಯಾವುದನ್ನು ರೆಡಿ ಮಾಡಿದರೆ ಈಗ ಪುನಃ ಇನ್ನೊಂದು ನೆಕ್ಸ್ಟ್ ಮಾಡಲಿಕ್ಕಿರೋದನ್ನು ಮಾಡಬೇಕಾದ್ರೆ ನೀವೆಲ್ಲ ಪಾತ್ರೆನ ಕ್ಲೀನಾಗಿ ತೊಳೆದು ಇಟ್ಕೊಳ್ಳಿ. ಸ್ಪೂನ್ ಕೂಡ ಕ್ಲೀನಾಗಿ ತೊಳೆದಿಟ್ಕೊಳ್ಳಿ. ಪುನಃ ನಾನು ಇನ್ನೊಂದು ಫ್ಲೇವರ್ ರೆಡಿ ಮಾಡಲಿಕ್ಕಿರೋ ಮಿಲ್ಕ್ ತೊಗೊಂಡಿದ್ದೀನಿ ನೋಡಿ. ನಾನು ಪ್ಯಾನ್ ಎಷ್ಟು ನೀಟಾಗಿ ಕ್ಲೀನಾಗಿ ತೊಳೆದು ಇಟ್ಕೊಳ್ತೀನಿ. ಅಲ್ಲಿ ಮೆಷರ್ ಮಾಡಿರೋ ಹಾಲು ತಗೊಳ್ಳಿ, ಅದನ್ನೇ ಹಾಕ್ತಾಯಿದ್ದೀನಿ. ಶುಗರ್ ಕೂಡ ಫಸ್ಟ್ ನೀವು ಎಷ್ಟು ತಗೊಂಡಿದ್ದೀರೋ ಮೆಷರ್ ಅಷ್ಟೇ ನೀವು ತಗೊಳ್ಳಿ. ಆಮೇಲೆ ಚೆನ್ನಾಗಿ ಸ್ಟಿರ್ ಮಾಡಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಳ್ಬೇಡಿ, ಬರ್ನ್ ಆಗುತ್ತೆ. ಶುಗರ್ ಚೆನ್ನಾಗಿ ಮೆಲ್ಟ್ ಆಗುವಾಗೆ ಸ್ಟಿರ್ ಮಾಡಿ. ಇಲ್ಲಿ ನಾನು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಯಾಕೆಂತ ಹೇಳಿದರೆ ಆಗಲೇ ನಾನು ಮ್ಯಾಂಗೋ ಫ್ಲೇವರ್ದು ತಗೊಂಡಿದ್ದು, ಈಗ ನಾನು ವೆನಿಲಾ ಫ್ಲೇವರ್ ತಗೊಳ್ತಾ ಇದ್ದೀನಿ. ಮ್ಯಾಂಗೋ ಫ್ಲೇವರ್ಗೆ ಮ್ಯಾಂಗೋ ಫ್ಲೇವರ್ ಇರಬೇಕು, ಅದಕ್ಕೆ ನೀವು ವೆನಿಲಾ ಹಾಕಬೇಡಿ. ಇದು ವೆನಿಲಾ ಫ್ಲೇವರ್ ತಗೊಂಡಿರೋದ್ರಿಂದ ನಾನು ಸ್ವಲ್ಪ ವೆನಿಲಾ ಫ್ಲೇವರ್ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ವೆನಿಲಾ ಫ್ಲೇವರ್ದು ಮಿಕ್ಸ್ಚರ್ನ ಹಾಕ್ತಾಯಿದ್ದೀನಿ. ಹಾಕಿ ನೀವು ಕೂಡಲೇ ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಯಾವುದೇ ಥರದ ಲಮ್ಸ್ ಇಲ್ಲದಾಗೆ ನೋಡ್ಕೊಳ್ಳಿ. ಫ್ಲೇಮ್ ಮಾತ್ರ ನಿಮಗೆ ಆಗಾಗ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಫ್ಲೇಮ್ ಯಾವಾಗಲೂ ಮೀಡಿಯಮ್ ಅಥವಾ ಲೋವಲ್ಲಿ ಇಟ್ಕೊಂಡ್ರೂ ಏನೂ ತೊಂದರೆ ಇಲ್ಲ. ಅದು ಗಂಟಾಗಬಾರ್ದು, ತುಂಬ ತಿಕ್ಕಾಗಬಾರ್ದು. ತುಂಬ ತಿಕ್ಕಾಗಿದೆ ಅಂತ ಹೇಳಿದರೆ ನೀವು ಮಿಲ್ಕ್ ಆ್ಯಡ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಶುಗರ್ ನೋಡಿ, ಬೇಕಾದರೆ ಶುಗರ್ ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ, ಇದು ಕೂಡ ತಿಕ್ಕಾಗಿ ರೆಡಿ ಆಗ್ತಾ ಬರ್ತಾಯಿದೆ. ತುಂಬ ತಿಕ್ಕಾಗಿರಬಾರ್ದು, ತುಂಬ ತಿನ್ನಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ನೋಡಿ, ಈ ಥರ ಇರಬೇಕು ಅದು. ಇದು ಈಗ ರೆಡಿಯಾಗಿದೆ. ಇದನ್ನು ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಈಗ ಪುನಃ ನೀವು ಈ ವೆಸಲನ್ನು ತೊಳೆದು ಇಟ್ಕೊಳ್ಳಿ. ಈಗ ನಾನು ಪುನಃ ಪಾತ್ರೆನ ತೊಳೆದು ಒಲೆಯಲ್ಲಿಟ್ಟು ಇನ್ನೊಂದು ಗ್ಲಾಸಲ್ಲಿರೋ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕೂಡ ಸೇಮ್ ಮೆಥಡ್, ಆಗಲೇ ಎಷ್ಟು ಶುಗರ್ ಹಾಕಿದ್ದೀನಿ ಅಷ್ಟೇ ಶುಗರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೂಡ ಶುಗರ್ ಮೆಲ್ಟ್ ಆಗೋ ಹಾಗೆ ಚೆನ್ನಾಗಿ ತಿರುಗಿಸ್ತಾ ಇರಿ. ಈಗ ಇದಕ್ಕೆ ನಾನು ರಾಸ್ಬೆರಿದು ಮಿಕ್ಸ್ಚರನ್ನು ಚೆನ್ನಾಗಿ ಸ್ಟಿರ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿದ ಕೂಡಲೇ ನೀವು ಇಮಿಡಿಯೇಟಾಗಿ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು, ಇಲ್ಲದಿದ್ದರೆ ಅದು ಗಂಟುಗಳಾಗುತ್ತೆ. ಈಗ ಇದು ರೆಡಿಯಾಗಿದೆ, ಇದು ಸರಿಯಾಗಿದೆ ಇದರ ಮಿಕ್ಸ್ಚರ್. ಇದನ್ನು ನಾನೀಗ ಬೇರೆ ಒಂದು ಬೌಲಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಪ್ಲೇಟಲ್ಲಿ ನಾನು ಸ್ವಲ್ಪ ಮಿಲ್ಕ್ ಇಟ್ಕೊಂಡಿದ್ದೀನಿ, ಆರಿದ ಮಿಲ್ಕ್. ಇದು ರೂಮ್ ಟೆಂಪ್ರೇಚರ್ಗೆ ಸರಿಯಾಗಿದ್ದರೆ ಸಾಕು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಶುಗರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ 1 ಟೇಬಲ್ ಸ್ಪೂನ್ ಹಾಕ್ಬೋದು. ಇದನ್ನು ಚೆನ್ನಾಗಿ ನೀವು ಸ್ಟಿರ್ ಮಾಡಿ. ಶುಗರೆಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು ಇದರಲ್ಲಿ. ಈಗ 3 ಮಿಕ್ಸ್ಚರ್ ರೆಡಿಯಾಗಿದೆ. ಇದು ವಾರ್ಮ್ ಆಗಿರಬೇಕು. ಇಲ್ಲಿ ನಾನು ಸ್ಕ್ವಯರ್ ಶೇಪಲ್ಲಿರುವ ಒಂದು ಗ್ಲಾಸ್ದು ಕಂಟೈನರ್ ತಗೊಂಡಿದ್ದೀನಿ. ನಿಮಗೆ ಯಾವ ಬೇಕಾದರೂ ತಗೊಳ್ಬೋದು, ಗ್ಲಾಸ್ದೇ ಬೇಕು ಅಂತಿಲ್ಲ. ಆದರೆ ಸ್ಕ್ವಯರ್ ಆಗಿರೋದು ನೀವು ತಗೊಂಡ್ರೆ ನಿಮಗೆ ಒಳ್ಳೆಯದು. ಇಲ್ಲಿ ನಾನು ಹರ್ಷಿದ್ದು ಸ್ಟ್ರಾಬೆರಿ ಸಿರಪ್ ತಗೊಂಡು ಹೀಗೆ ಸ್ವಲ್ಪ ಇದರ ಕೆಳಗಡೆ ನಾನು ಹಾಕ್ತಾಯಿದ್ದೀನಿ. ತುಂಬ ಬೇಡ, ಸ್ವಲ್ಪ ಸಾಕು. ಇಲ್ಲಿ ನಾನು ಈಗ ವೆನಿಲಾ ಕೇಕ್ ತಗೊಂಡಿದ್ದೀನಿ. ಇದನ್ನು ಆ ಕಂಟೈನರ್ಗೆ ಅಳತೆಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರ ಮೇಲೆ ಸ್ವಲ್ಪ ಮಾಯ್ಸ್ಟ್ ಆಗಿರಲಿ ಅಂತ ಹಾಲು ಹಾಕ್ತಾಯಿದ್ದೀನಿ. ತುಂಬ ಹಾಲು ಬೇಡ, ಒಂದು 3 ಟೇಬಲ್ ಸ್ಪೂನಷ್ಟು ಅಥವಾ 3 ಟೀ ಸ್ಪೂನಷ್ಟು ಸಾಕು. ಈಗ ಇದರ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಲ್ವ ವೆನಿಲಾ ಮಿಕ್ಸ್ಚರನ್ನು ಮೊದಲು ಹಾಕ್ತಾಯಿದ್ದೀನಿ. ಎಲ್ಲ ಫುಲ್ ಕವರ್ ಆಗೋ ಹಾಗೆ ನೀವು ಅದನ್ನು ಕೇಕನ್ನು ಪೂರ್ತಿ ಕವರ್ ಮಾಡಬೇಕು. ಈಗ ಇದು ರೆಡಿ ಆಯಿತು, ಒಂದು ಲೇಯರ್. ಈಗ ಒಂದು ಲೇಯರ್ ಮೇಲೆ ನಾನು ಸ್ವಲ್ಪ ಟೂಟಿ ಫ್ರೂಟಿ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿರುವ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದರ ಮೇಲೆ ಸ್ವಲ್ಪ ನಾನು ಯಾವ ಟೈಪ್ ಹಾಕ್ತಾಯಿದ್ದೀನಿ ಅದೇ ಥರನೇ ಸ್ವಲ್ಪ ಟೇಸ್ಟಿಗೆ ಅಂತಿರೋ ಕಂಡೆನ್ಸ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಈಗ ನಾನು ಮಾರಿ ಬಿಸ್ಕೆಟ್ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಲ್ಕಲ್ಲಿ ಡಿಪ್ ಮಾಡಿ
ನೀವು ಅರೇಂಜ್ ಮಾಡ್ಕೊಳ್ಳಿ ಫುಲ್. ಈಗ ಈ ಬಿಸ್ಕೆಟ್ ಮೇಲೆ ಫುಲ್ ಕವರ್ ಆಗುವಾಗೆ ಬಿಸ್ಕೆಟನ್ನ ಅರೇಂಜ್ ಮಾಡಿ ಇದರ ಮೇಲೆ ನಾನು ರಾಸ್ಬೆರಿದು ಮಿಕ್ಸ್ಚರನ್ನ ಕವರ್ ಮಾಡ್ತಾ ಇದ್ದೀನಿ. ನೀವು ಪೂರ್ತಿಯಾಗಿ ಚೆನ್ನಾಗಿ ನೀಟಾಗಿ ಕವರ್ ಮಾಡಬೇಕು ಎಲ್ಲ ಸೈಡ್ ಕೂಡ. ಈಗ ನೋಡಿ ಇದು ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ, ಬಿಸ್ಕೆಟ್ ಪೂರ್ತಿ ಕವರ್ ಆಗಿದೆ. ಈಗ ಇದರ ಮೇಲೆ ನಾನು ಫ್ರೈ ಮಾಡಿರೋಂಥ ಡ್ರೈ ಫ್ರೂಟ್ಸನ್ನು ಅರೇಂಜ್ ಮಾಡ್ತಾ ಇದ್ದೀನಿ. ಈಗ ಟೂಟಿ ಫ್ರೂಟಿ ಹಾಕಲಿಲ್ಲ ನಾನು. ಈಗ ಇದರ ಮೇಲೆ ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಸೆಕೆಂಡ್ ಲೇಯರ್ ರೆಡಿ ಆಯಿತು. ಈಗ ಪುನಃ ನಾನು ಥರ್ಡ್ ಲೇಯರ್ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ವೆನಿಲಾ ಕೇಕನ್ನ ಪುನಃ ಅದರ ಮೇಲೆ ಅರೇಂಜ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಅರೇಂಜ್ ಮಾಡಿಕೊಡಿ, ಆದರೆ ಫುಲ್ ಕವರ್ ಆಗುವ ಹಾಗೆ ನೀಟಾಗಿ ಕವರ್ ಮಾಡಿ. ಈಗ ನಾನು ಕೇಕ್ ಮೇಲೆ ಮಿಲ್ಕ್ದು ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ. ಏನಿಲ್ಲ, ಅದು ಮಿಲ್ಕ್ ಮತ್ತು ಶುಗರ್ ಅಷ್ಟೇ, ಅದು ಕೇಕ್ ಸ್ವಲ್ಪ ಸಾಫ್ಟ್ ಆಗಿರಲಿ ಅಂತ. ಅದರ ಮೇಲೆ ನಾನೀಗ ಮ್ಯಾಂಗೋ ಕಸ್ಟರ್ಡನ್ನು ಪುನಃ ಹಾಕ್ತಾಯಿದ್ದೀನಿ. ರಾಸ್ಬೆರಿ ಹಾಕ್ತಾಯಿಲ್ಲ, ಮ್ಯಾಂಗೋನ್ನೇ ಮೇಲೆ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಫ್ಲೇವರ್ ಬೇಕಾದರೂ ಹಾಕ್ಬೋದು, ಆದರೆ ಸ್ಟೆಪ್ ಬೈ ಸ್ಟೆಪ್ ಹಾಕಿ ಒಂದೇ ಫ್ಲೇವರ್ನ ಕಂಟಿನ್ಯೂ ಮಾಡಬೇಡಿ. ನೀವು ಬೈಟ್ ಮಾಡಿದಾಗ ನಿಮಗೆ ಡಿಫ್ರೆಂಟ್ ಟೇಸ್ಟ್ ಸಿಗಬೇಕು, ಅದಕ್ಕೆ. ಈಗ ಅದರ ಮೇಲೆ ಡ್ರೈ ನಟ್ಸ್ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಸ್ಟ್ರಾಬೆರಿದು ಸಿರಪ್ ಹಾಕ್ತಾಯಿದ್ದೀನಿ. ತುಂಬ ಬೇಡ, ಸ್ವಲ್ಪ ಸಾಕು ಫ್ರೆಂಡ್ಸ್. ಇದನ್ನು ನೀವು ಇದರ ಮೇಲೆ ನಾನೀಗ ಪುನಃ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ನೀವು ಇದನ್ನು ಒಂದು ಸಲ ಖಂಡಿತ ಟ್ರೈ ಮಾಡಿ, 3 ಲೇಯರ್ಡ್ ಕಸ್ಟರ್ಡ್ ಪುಡ್ಡಿಂಗನ್ನು. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ನಾನು ತೋರಿಸುವಾಗ ಪ್ರೊಸೀಜರ್ ಸ್ವಲ್ಪ ಲಾಂಗ್ ಅನಿಸ್ಬೋದು, ಆದರೆ ನಾನು ಡೀಟೇಲ್ಸ್ ಆಗಿ ನಿಮಗೆ ತೋರಿಸಿದ್ದೀನಿ, ನಿಮಗೆ ಈಸಿ ಆಗಲಿ ಮಾಡಲಿಕ್ಕೆ ಅಂತ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ನಲ್ಲಿ ತಿಳಿಸಿ. ಥ್ಯಾಂಕ್ ಯು.